ಒಂದೇ ಕಾರ್ಯಕ್ರಮದಲ್ಲಿ ಭಾಗಿಯಾದ ಶಾಸಕ ಪ್ರೀತಂ ಗೌಡ ಹಾಗೂ ಭವಾನಿ ರೇವಣ್ಣ. ಹಾಸನದ ಖಾಸಗಿ ಆಸ್ಪತ್ರೆಯ ಹೈಟೆಕ್ ಚಿಕಿತ್ಸಾ ವಿಭಾಗ ಉದ್ಘಾಟನೆ ವೇಳೆ ಭವಾನಿ ರೇವಣ್ಣ ಹಾಗೂ ಪ್ರೀತಂ ಗೌಡರು ಮುಖಾಮುಖಿಯಾದರು. ಹಾಸನ ಕ್ಷೇತ್ರದ ರಣಾಂಗಣದಲ್ಲಿ ಪ್ರೀತಂ ಗೌಡ ವರ್ಸಸ್ ಭವಾನಿ ರೇವಣ್ಣ ಕಾಳಗ ನಡೀತಾ ಇತ್ತು. ಇದೀಗ ಪ್ರೀತಂ ಗೌಡ ವಿರುದ್ಧ ಸ್ಪರ್ಧೆ ಮಾಡ್ತಾರೆ ಎಂದು ನಡೀತಿರೋ ಚರ್ಚೆ ನಡುವೆ ಇದೀಗ ಒಟ್ಟಿಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಭವಾನಿ ತಮ್ಮ ವಿರುದ್ಧ ಸ್ಪರ್ಧೆ ಮಾಡಿದ್ರೆ ಮೂರನೇ ಸ್ಥಾನಕ್ಕೆ ಹೋಗ್ತಾರೆ ಅಂತ ಪ್ರೀತಂ ಗೌಡ ಟೀಕಿಸಿದ್ರು. ಆದ್ರೆ ಎಸ್ಎಸ್ಎಂ ಆಸ್ಪತ್ರೆಯ ನೂತನ ಕಟ್ಟಡ ಉದ್ಘಾಟನೆ ವೇಳೆ ಮೊದಲ ಬಾರಿಗೆ ಇಬ್ಬರೂ ಸಹ ಮುಖಾಮುಖಿಯಾದ್ರು. ಟೇಪ್ ಕತ್ತರಿಸಲು ಭವಾನಿಯವರಿಗೆ ಆಹ್ವಾನವನ್ನು ಕೂಡ ಕೊಟ್ಟರು. ನೀವೇ ಟೇಪ್ ಕತ್ತರಿಸಿ ಅಂತ ಭವಾನಿಯವರಿಗೆ ಹೇಳಿದ್ರು. ಜೊತೆಗೆ ಲೇಡೀಸ್ ಫಸ್ಟ್, ಹಾಗಾಗಿ ನೀವೇ ಟೇಪ್ ಕಟ್ ಮಾಡಿ ಅನ್ನೋದು ಶಾಸಕ ಪ್ರೀತಂ ಗೌಡರ ಮಾತಾಗಿತ್ತು. ಪ್ರೀತಂ ಗೌಡರ ಮಾತಿನಂತೆ ಭವಾನಿ ರೇವಣ್ಣ ಅವರು ತಾವೇ ಟೇಪ್ ಕತ್ತರಿಸಿ ಕಟ್ಟಡ ಉದ್ಘಾಟನೆಯನ್ನ ಮಾಡಿದ್ರು. ಕಳೆದ 2-3 ತಿಂಗಳಿಂದ ಪ್ರೀತಂ ಗೌಡ ವರ್ಸಸ್ ರೇವಣ್ಣ ಫ್ಯಾಮಿಲಿ ನಡುವೆ ಕಳೆ ನಡೀತಾ ಇದೆ. ಪ್ರಜ್ವಲ್ ರೇವಣ್ಣ ಏಕವಚನದಲ್ಲೇ ಪ್ರೀತಂ ಗೌಡರನ್ನ ಟೀಕೆ ಮಾಡ್ತಾ ಇದ್ದಾರೆ. ಭವಾನಿ ರೇವಣ್ಣ ಸ್ಪರ್ಧೆ ಸಂಬಂಧಪಟ್ಟಂತೆ ಭವಾನಿ ಅವರು ಸಹ ಯಾರು ನಿಲ್ಲಬೇಕು ಅಂತ ಹೇಳಕ್ಕೆ ಅವಶ್ಯಕತೆ ಇಲ್ಲ, ಇದು ನಮ್ಮ ಪಕ್ಷ, ಅವರವ್ರ ಪಕ್ಷದ ಬಗ್ಗೆ ನಿರ್ಧಾರ ಮಾಡಲಿ ಅಂತ ಪ್ರೀತಂಗೆ ಟಾಂಗ್ ಕೊಟ್ಟಿದ್ರು. ಇದೀಗ ಈ ಕಾರ್ಯಕ್ರಮದ ಮೂಲಕ ಮುಖಾಮುಖಿಯಾಗಿ ಭವಾನಿ ಅವ್ರಿಗೆ ನೀವೇ ಮುಂದೋಗಿ ಲೇಡೀಸ್ ಫಸ್ಟ್ ಅನ್ನೋದ್ರ ಮೂಲಕ ಪ್ರೀತಂ ಗೌಡ ರಾಜಕಾರಣ ಎಲ್ಲೋ ನಿಂತಾಗ ಮಾತಾಡೋದಷ್ಟೇ, ಹತ್ರ ಬಂದಾಗ ಆ ದ್ವೇಷ ಆ ಮಾತು ಇರೋದಿಲ್ಲ ಅನ್ನೋದು ಇದರಿಂದ ಸಾಬೀತಾಯಿತು. ಎಸ್ ವೀಕ್ಷಕರ ನಿಮ್ಮ ಪ್ರಕಾರ ಹಾಸನದ ಮುಂದಿನ ಶಾಸಕರು ಯಾರು, ಯಾರು ಚುನಾವಣೆ ನಿಲ್ತಾರೆ, ಯಾರು ಗೆಲ್ತಾರೆ ಕಾಮೆಂಟ್ ಮಾಡಿ ತಿಳಿಸಿ.